ನಮಸ್ತೆ ಎಲ್ಲರಿಗೂ. ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆಯ ಅಶೋಕವನ ಗೋಕರ್ಣ. ಇವತ್ತು ನೀವೆಲ್ಲ ಕೇಳ್ತಾ ಇರೋ ಹಾಗೆ ಒಂದು ಹೆಲ್ದಿ ರೆಸಿಪಿಯನ್ನು ತೋರಿಸೋಕ್ಕೆ ಬಂದಿದ್ದೀನಿ. ಈಗ ನಾವಿದ್ದೀವಿ ಕಾಸಮರದ ಗಿಡದ ಹತ್ರ. ಹೌದು, ಸಂಸ್ಕೃತದಲ್ಲಿ ಇದಕ್ಕೆ ಕಾಸಮರದ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಎಲೆವರದಿಗೆ, ಎಲ್ಬದಿಗೆ, ಹೀಗೆ ಬೇರೆ ಬೇರೆ ರೀತಿಯ ಹೆಸರುಗಳಿಂದ ಕರೀತಾರೆ. ಈ ಒಂದು ಫ್ರೆಶ್ ಲೀಫನ್ನು ಇವತ್ತು ತೊಗೊಂಡು ಹೋಗ್ತಾ ಇದ್ದೀವಿ. ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯನ್ನು ಮಾಡಿ ತೋರಿಸ್ತೇನೆ. ಅಷ್ಟರಲ್ಲಿ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಸೊ ದಟ್ ನಾನು ಮುಂದೆ ಹಾಕುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗ್ತಾ ಇರುತ್ತೆ. ಕಾಸಮರದಕ್ಕೆ ಬೊಟಾನಿಕಲಿ ಕೇಶಿಯಾ ಸೊಫೋರಾ ಅಂತ ಹೇಳ್ತಾರೆ. ಸಿಸಪಿಲ್ನೆಸಿ ಫ್ಯಾಮಿಲಿಗೆ ಇದು ಸೇರಿರೋವಂಥದ್ದು. ಆಯುರ್ವೇದದ ಪ್ರಕಾರ ಅಂತೂ ಇದರ ಗುಣಧರ್ಮಗಳನ್ನು ತುಂಬ ಚೆನ್ನಾಗಿ ಹಾಡಿ ಹೊಗಳಿದ್ದಾರೆ. ಏನಂತಂದರೆ, ಕಾಸಮರ್ದ ದಲಂ ರುಚ್ಯಂ ವೃಷ್ಯಂ ಕಾಸ ವಿಶಾಸ್ರನುತ್, ಮಧುರಂ ಕಫವಾತಗ್ನಂ ಪಾಚನಂ ಕಂಠಶೋಧನಂ, ವಿಶೇಷತಃ ಕಾಸಹರಂ ಪಿತ್ತಗ್ನಂ ಗ್ರಾಹಕಂ ಲಘು ಅಂತ ಹೇಳ್ತಾರೆ. ಕಾಸಮರ್ದವನ್ನು ಸುಶ್ರುತಾಚಾರ್ಯರು ಹಾಗೂ ವಾಗ್ಭಟಾಚಾರ್ಯರು ಬೇರೆ ಬೇರೆ ರೋಗಗಳ ಔಷಧಿಯಲ್ಲಿ ಉಪಯೋಗಿಸಿದ್ದಾರೆ, ಅದರ ಬಗ್ಗೆ ಬರೆದಿಟ್ಟಿದ್ದಾರೆ. ವಿಚರ್ಚಿಕ ಮೊದಲಾದ ಚರ್ಮದ ರೋಗವನ್ನು ಗುಣಪಡಿಸಲಿಕ್ಕೆ ಅಷ್ಟೇ ಅಲ್ಲದೆ ವಾಗ್ಭಟಾಚಾರ್ಯರಂತೂ ಕಾಸಜ್ಞ ಅಂತಲೇ ಕರೆದಿದ್ದಾರೆ. ಕೆಮ್ಮು, ಕೆಮ್ಮಿನ ಚಿಕಿತ್ಸೆಯಲ್ಲಿ ಇದು ಅಷ್ಟು ಉಪಯೋಗ ಕೊಡುತ್ತೆ ಅಂತ. ಹಾಗೆಯೇ ಕಾಸಮರ್ದದಲಂ, ಇದರ ಎಲೆಯನ್ನು ರುಚ್ಯ ಅಂತ ಹೇಳ್ತಾರೆ. ರುಚ್ಯಂ ಅಂತ ಅಂದರೆ ಬಾಯಿ ರುಚಿಯನ್ನು ಹೆಚ್ಚಿಸುವಂಥದ್ದು, ಜೀರ್ಣಕ್ರಿಯೆಯನ್ನು ಪೋಷಿಸುವಂಥದ್ದು, ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಮಾಡುವಂಥದ್ದು. ವೃಷ್ಯಂ ಅಂದರೆ ಬಲವನ್ನು ಕೊಡುವಂಥದ್ದು, ಲೈಂಗಿಕ ಸಾಮರ್ಥ್ಯವನ್ನು ಹೆಚ್ಚು ಮಾಡುವಂಥದ್ದು. ಕಾಸ ವಿಶಾಸ್ರನುತ್ ಅಂದರೆ ಕೆಮ್ಮನ್ನು, ಹಾಗೆ ನಮ್ಮ ದೇಹದಲ್ಲಿರುವಂಥ ಟಾಕ್ಸಿನ್ಸನ್ನು ತೆಗೆದುಹಾಕ್ಲಿಕ್ಕೆ, ಹಾಗೆ ರಕ್ತ ಸಂಬಂಧಿ ತೊಂದರೆ ಇದ್ದರೆ ಅದನ್ನು ಕಮ್ಮಿ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಗುಣಧರ್ಮದ ಬಗ್ಗೆ ಹೇಳೋದಾದರೆ, ಇದು ಕಫ ಮತ್ತು ವಾತ ದೋಷವನ್ನು ಕಡಿಮೆ ಮಾಡುವಂಥ ಒಂದು ಗುಣವನ್ನು ಹೊಂದಿದೆ. ಪಾಚನ ನೋಡಿ, ಇಲ್ಲಿ ಇದಕ್ಕೆ ಪಾಚನ ಗುಣ ಇರೋದ್ರಿಂದ ಈ ಒಂದು ಎಲೆಯನ್ನು ನಿಮ್ಮ ಆಹಾರದಲ್ಲಿ ನೀವು ಬಳಸೋದ್ರಿಂದ ನಿಮ್ಮ ಆಮ ಪಾಚನ ಆಗುತ್ತೆ. ನಿಮ್ಮ ದೇಹದಲ್ಲಿರುವಂಥ ಅಜೀರ್ಣದ ಅಂಶ ಇರಬಹುದು, ಅವೆಲ್ಲ ಪಾಚನ ಆಗುತ್ತೆ. ಹಾಗೆಯೇ ಇದು ಕಂಠಶೋಧನ ಗುಣವನ್ನು ಹೊಂದಿದೆ. ನೀವೇನಾದರೂ ಸಿಂಗರ್ ಆಗಿದ್ದರೆ, ಸಂಗೀತ ಅಭ್ಯಾಸ ಮಾಡ್ತಾ ಇದ್ದರೆ, ನಿಮ್ಮ ಧ್ವನಿ ಶುದ್ಧ ಆಗಲಿಕ್ಕೆ, ಸ್ವರ ಚೆನ್ನಾಗಿ ಕೂತ್ಕೊಳ್ಳಿಕ್ಕೆ ಕಂಠಶೋಧನವಾಗಿ ಕೂಡ ಇದು ಕೆಲಸ ಮಾಡುತ್ತೆ. ಹಾಗಾಗಿ ವಿಶೇಷವಾಗಿ ಹೇಳೋದಾದರೆ, ಕಾಸಹರ, ಪಿತ್ತಗ್ನ ಮತ್ತು ಗ್ರಾಹಕ ಹಾಗೂ ಲಘು, ಇದು ಜೀರ್ಣಕ್ರಿಯೆಗೆ ಲಘುವಾಗಿರೋದ್ರಿಂದ ಪ್ರತಿಯೊಬ್ಬರೂ ಇದನ್ನು ಬಳಸ್ಬೋದು. ಈಸಿಲಿ ಇದು ನಮ್ಮ ದೇಹದಿಂದ ಜೀರ್ಣ ಆಗುತ್ತೆ. ಕೆಮ್ಮನ್ನು ಇದು ಹರಣ ಮಾಡುತ್ತೆ, ಹಾಗೆ ಪಿತ್ತ ದೋಷವನ್ನು ಶಮನ ಮಾಡುತ್ತೆ. ಹಾಗಾಗಿ ರೆಫರೆನ್ಸ್ಗಳ ಮೂಲಕ ನಾವು ನೋಡೋದು ಹೋದರೆ, ಇದು ತ್ರಿದೋಷ ಶಾಮಕಂ, ವಾತ ಮತ್ತು ಕಫಗುಣವನ್ನು ಕಡಿಮೆ ಮಾಡುವಂಥ ಗುಣ ಇದೆ, ಪಿತ್ತವನ್ನು ಕಡಿಮೆ ಮಾಡುವಂಥ ಗುಣ ಇದೆ. ಹಾಗಾಗಿ ಇದು ಅತ್ಯುತ್ತಮವಾದ ಒಂದು ದ್ರವ್ಯಗಳಲ್ಲಿ ಒಂದು, ನೀವೆಲ್ಲರೂ ನಿಮ್ಮ ಮನೆಗಳಲ್ಲಿ ಬಳಸಲೇಬೇಕು. ನಮ್ಮ ಮಲೆನಾಡಿನಲ್ಲಂತೂ ಇದನ್ನ ಸಹಜವಾಗಿ ಎಲ್ಲರೂ ಬಳಸ್ತಾರೆ. ಹೊರಗಡೆ ಇದ್ದವರು ಕೂಡ ಇದನ್ನು ಆರಾಮಾಗಿ ನೀವು ಬೆಳ್ಕೊಳ್ಬಹುದು. ಇದಕ್ಕೆ ಏನೂ ಜಾಸ್ತಿ ಕಷ್ಟ ಇಲ್ಲ. ಒಂದು ಗಿಡ ತೊಗೊಂಡು ಹೋಗಿ ಇಟ್ಕೊಂಡ್ರೆ ನಿಮ್ಮ ಟೆರೆಸ್ ಗಾರ್ಡನಲ್ಲೋ, ಮನೆ ಎದುರುಗಡೆ ಇರೋ ಪಾಟಲ್ಲಿ ಕೂಡ ಇದನ್ನ ಆರಾಮಾಗಿ ಬೆಳ್ಕೊಳ್ಬೋದು. ಇನ್ನು ಇವತ್ತಿಂದ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಂತಂದರೆ, ಒಂದು ಚಟ್ನಿ ಮಾಡೋದು ಹೇಗೆ ಇದರಿಂದ ಅಂತ ತೋರಿಸ್ತಾ ಇದ್ದೀನಿ. ಆರೋಗ್ಯವಾದ ರೀತಿಯಲ್ಲಿ ಯಾವುದೇ ರೀತಿಯ ಅತಿಯಾದ ಮಸಾಲೆ ಪದಾರ್ಥಗಳಿಲ್ಲದೆ ಸಿಂಪಲ್ಲಾಗಿ ಒಂದು ಚಟ್ನಿಯನ್ನು ಮಾಡಿ ಹೇಗೆ ಸೇವನೆ ಮಾಡ್ಬೋದು, ಇದರಿಂದ ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ, ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ, ಮೂರು ದೋಷಗಳನ್ನು ಶಮನ ಮಾಡಲಿಕ್ಕೆ ಹೇಗೆ ಉಪಯೋಗಿಸ್ಕೊಳ್ಬೋದು ಅನ್ನೋದನ್ನು ತೋರಿಸ್ತೀನಿ. ಎಲೆಯೆಲ್ಲ ಸ್ವಚ್ಛವಾಗಿ ತೊಳೆದುಕೊಂಡು ಒಂದು ಕಾವಲಿ ತಗೊಳ್ಳಿ. ಕಾವಲಿಯಲ್ಲಿ ನಮ್ಮ ಸಸ್ಯ ಸಂಜೀವಿನಿಯ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಚಮಚ ಆಗುವಷ್ಟು ಸಾಸಿವೆ, ಚಿಕ್ಕ ಬೆಂಕಿಯಲ್ಲಿ ಒಗ್ಗರಣೆಯನ್ನು ಹಾಕಬೇಕು. ಸಾಸಿವೆ ಚಟಗುಡ್ಲು ಶುರು ಆದಮೇಲೆ ನಾವು ಅದಕ್ಕೆ ಉದ್ದಿನಬೇಳೆಯನ್ನು ಹಾಕಬೇಕು. ಉದ್ದಿನಬೇಳೆ ಎಷ್ಟು ಹಾಕಬೇಕು? ಎರಡು ಚಮಚ ಆಗುವಷ್ಟು ಹಾಕಬೇಕು. ಉದ್ದಿನಬೇಳೆ ಹಾಗೂ ಅದರ ಗುಣಧರ್ಮದ ಬಗ್ಗೆ ಈಗಾಗಲೇ ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ನೋಡದೇ ಇದ್ದವರು ಒಮ್ಮೆ ನೋಡ್ಕೊಂಡು ಬನ್ನಿ, ಎಷ್ಟು ಇಂಪಾರ್ಟೆಂಟ್ ಉದ್ದಿನಬೇಳೆ ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ಅಂತ. ಹಾಗೆ ಇದು ಅಷ್ಟೇ ನೋಡಿ, ಗಡ್ಬಿಡಿಲಿ ಎಲ್ಲದನ್ನು ಒಟ್ಟಿಗೆ ಹುಯ್ಯಬಾರ್ದು, ಬೇಯೋಕ್ಕೆ ಟೈಮ್ ಬಿಡಬೇಕು. ಈಗ ಒಂದು ಸ್ವಲ್ಪ ಇಂಗನ್ನು ಹಾಕ್ತಾ ಇರೋವಂಥದ್ದು, ನಿಮ್ಮ ಹತ್ರ ಪೇಸ್ಟ್ ಇಂಗ್ ಇದ್ದರೆ ಅದನ್ನು ಹಾಕ್ಬೋದು. ನಾವಿಲ್ಲಿ ಹರಳಿಂಗನ್ನು ಬಳಸ್ತೇವೆ. ಇಂಗು ಕೂಡ ನಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುವಲ್ಲಿ ಕೆಲಸ ಮಾಡುತ್ತೆ. ಅದನ್ನು ಹಾಕಿ ಆ ಉದ್ದಿನ ಬೇಳೆಯ ಬಣ್ಣ ಒಂದು ಸ್ವಲ್ಪ ಬದಲಾಗೋ ತನಕ ಅದನ್ನು ಕಾವಲಿ ಮೇಲೆ ಬೇಯಲಿಕ್ಕೆ ಬಿಡಬೇಕು. ಚಿಕ್ಕ ಬೆಂಕಿಯಲ್ಲೇ ಇಡಬೇಕು, ನೆನಪಿಟ್ಕೊಳ್ಳಿ, ಬೆಂಕಿಯನ್ನು ದೊಡ್ಡದು ಮಾಡಬಾರ್ದು. ಈಗ ನೋಡಿ ಬಣ್ಣ ಬದಲಾಗ್ತಾ ಇದೆ. ಈಗ ಎರಡು ಎಲೆ ಆಗುವಷ್ಟು ಕರಿಬೇವನ್ನು ಹಾಕಿದ್ದೀನಿ.
ಒಗ್ಗರಣೆ ಸೊಪ್ಪು ಅಂತೇನು ಹೇಳ್ತಾರೆ, ಕರಿಬೇವು ಸಂಸ್ಕೃತದಲ್ಲಿ ಇದಕ್ಕೆ ಕೈಡರ್ಯ ಅಂತ ಹೇಳ್ತಾರೆ. ಇದು ಕೂಡ ಅಷ್ಟೇ, ನಮ್ಮ ಕೂದಲಿನ ಆರೋಗ್ಯಕ್ಕೆ, ಚರ್ಮದ ಕಾಂತಿಗೆ ತುಂಬ ಒಳ್ಳೆಯದು, ರಕ್ತಶೋಧನಕ್ಕೂ ಒಳ್ಳೆಯದು. ಬಳಸಿ ನಂತರ ಒಂದು ಸ್ವಲ್ಪ ಹಸಿಮೆಣಸು. ಹಸಿಮೆಣಸು ಇದು ಇಲ್ಲಿ ನಮ್ಮಲ್ಲೇ ಆಗಿರೋವಂಥದ್ದು, ಖಾರ ಇಲ್ಲದೆ ಇರುವಂಥ ಎಳೆ ಮೆಣಸು, ಹಾಗಾಗಿ ಇಷ್ಟು ಹಾಕಿದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ, ಆದರೆ ಆದಷ್ಟು ಕಡಿಮೆ ತಿನ್ನಿ. ತುಂಬ ಜಾಸ್ತಿಯಾಗಿ ಖಾರ ಆಗೋಷ್ಟು ತಿನ್ನಬಾರ್ದು. ಆ ಮೆಣಸಿನ ಫ್ಲೇವರಿಗೋಸ್ಕರ ತಿನ್ನಬೇಕು, ಆ ಫ್ಲೇವರ್ ಬರುವಷ್ಟು ಮಾತ್ರ ಅದನ್ನ ಬಳಸಬೇಕೇ ಹೊರತಾಗಿ ಅತಿಯಾದ ಖಾರ ಆಗುವಷ್ಟು ಮೆಣಸನ್ನು ಹಾಕಬಾರ್ದು. ಈಗ ಆಗ ಕೊಯ್ದಿಟ್ಕೊಂಡಿರೋ ಎಲೆ ಇತ್ತಲ್ವ, ಅದನ್ನು ಹಾಕ್ತಾಯಿದ್ದೀನಿ ಈ ಒಗ್ಗರಣೆಗೆ. ಕಾಸಮರದ ಎಲೆವರ್ದಿಗೆ ಎಲೆ ಏನಿತ್ತು ಅದನ್ನು ನೀಟಾಗಿ ತೊಳೆದಿಟ್ಕೊಂಡಿದ್ದೆ, ಆ ತೊಳೆದಿರೋ ಎಲೆಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ಈಗ ಉಪ್ಪು, ಸಮುದ್ರ ಲವಣ ಉಪ್ಪನ್ನು ಹಾಕ್ತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೋದು. ಈ ಥರನಾಗಿ ಇದು ಚೆನ್ನಾಗಿ ಬೇಯಿಸಿದ ತೆಗೆದುಕೊಂಡಾಗ ನಮ್ಮ ಚರ್ಮದ ಕಾಂತಿ ಹೆಚ್ಚಾಗತ್ತೆ, ರಕ್ತ ಶೋಧನ ಆಗತ್ತೆ. ಈಗ ನಾನು ಸಸ್ಯ ಸಂಜೀವಿನಿಯ ಕೋಕಮ್ ಸಿರಪ್ಪನ್ನು ಹಾಕ್ತಾ ಇದ್ದೀನಿ. ನಮ್ಮಲ್ಲೇ ತಯಾರಿಸಿದಂತಹ ಕೋಕಮ್ ಸಿರಪ್ ಇದು. ಒಂದು ಟೀಸ್ಪೂನ್ ಆಗುವಷ್ಟು ಹಾಕ್ತಾ ಇದ್ದೀನಿ, ಯಾಕಂದರೆ ಕೋಕಮ್ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೋಕಮ್ನ ಬೆನಿಫಿಟ್ಸ್ ಬಗ್ಗೆ ಕೂಡ ನಾನು ಈಗಾಗಲೇ ಒಂದು ವಿಡಿಯೋನ ಮಾಡಿದ್ದೀನಿ, ನೋಡದೇ ಇರೋರು ಒಂದು ಸಲ ಅದನ್ನ ನೋಡ್ಕೊಂಡು ಬನ್ನಿ. ಹಾಗೆ ಈಗ ಒಂದು ಸ್ವಲ್ಪ ನೀರನ್ನು ಹಾಕಿ ಇದನ್ನು ಬೇಯಿಸ್ಕೊಳ್ಬೇಕು. ಈ ಒಗ್ಗರಣೆಯಲ್ಲಿ ಈ ಎಲೆ ಏನಿದೆ ಚೆನ್ನಾಗಿ ಬೇಯಬೇಕು. ಅದೀಗ ಸುಮಾರು ಒಂದು 5-10 ನಿಮಿಷ ಚಿಕ್ಕ ಬೆಂಕಿಯಲ್ಲಿ ಅದು ಸಮಯ ತೆಗೆದುಕೊಳ್ಳುತ್ತೆ ಬೇಯಕ್ಕೆ. ಬೆಂದ ನಂತರ ಇದನ್ನು ಮಿಕ್ಸಿಗೆ ಹಾಕಿ ರುಬ್ಬಿದರೆ ಆಯಿತು. ಮತ್ತು ಅದು ತಣಿಸ್ಕೊಳ್ಬೇಕು. ಹೌದು, ಬೆಂದಮೇಲೆ ಅದನ್ನು ಒಂದು ಪ್ಲೇಟಿಗೆ ಹಾಕಿಟ್ಟು ಸ್ವಲ್ಪ ಹೊತ್ತು ತಣಿಲಿಕ್ಕೆ ಬಿಡಬೇಕು. ಬಿಸಿ ಇದ್ದಾಗ ಅದನ್ನು ರುಬ್ಬಬಾರದು. ಅದನ್ನು ಒಂದು ಪ್ಲೇಟಿಗೆ ಹಾಕಿಟ್ಕೊಂಡು ತಣಿಸ್ಬಿಟ್ಟು ನಂತರ ನೀವು ರುಬ್ಬಬೋದು. ಇಲ್ಲಿ ನೀವು ನೋಡ್ಬೋದು, ನಾನು ಹುಳಸೆ ಹಣ್ಣಿನ ಬದಲಿಗೆ ಕೋಕಮ್ ಸಿರಪ್ಪನ್ನು ಹಾಕಿದ್ದೀನಿ. ಯಾಕಂದರೆ ಎಷ್ಟೋ ಜನರಿಗೆ ಹುಳಸೆ ಹಣ್ಣು ಪಿತ್ತ ಆಗತ್ತೆ, ಆದರೆ ಕೋಕಮಿಂದ ಅದಾಗಲ್ಲ. ಹಾಗಾಗಿ ನಾವಿಲ್ಲಿ ಹುಳಿಯ ಬದಲಿಗೆ ಕೋಕಮನ್ನು ಮತ್ತು ಬೆಲ್ಲದ ಬದಲಿಗೆ ಕೋಕಮ್ ಸಿರಪ್ಪಲ್ಲಿ ಇರುವಂಥ ಸಿಹಿಯನ್ನೇ ಬಳಸಿರೋವಂಥದ್ದು. ಅದನ್ನು ನೀವು ಗಮನಿಸಬೇಕು. ಹಾಗೆ ಇದೇ ಒಂದು ರೆಸಿಪಿ ಏನಿದೆ ಇದನ್ನು ಬೇರೆ ಬೇರೆ ಎಲೆಗಳ ಜೊತೆಗೂ ನೀವು ಮಾಡ್ಕೊಳ್ಬೋದು. ಈ ಒಂದು ಎಲೆನ ನಾನು ತೋರಿಸಿರೋದು ಈಗ ಬೆಂದಿದೆ, ಗ್ಯಾಸ್ ಆಫ್ ಮಾಡಿಬಿಟ್ಟು ಅದನ್ನು ತಣಿಸ್ಲಿಕ್ಕೆ ಹಾಕ್ತಾ ಇದ್ದೀನಿ. ತಣದ ನಂತರ ಅದನ್ನು ಬೀಸೋಣ. ಬೇರೆ ಎಲೆಗಳು, ನಿಮ್ಮಲ್ಲಿ ಸಿಗುವಂತಹ ಬೇರೆ ಎಲೆಗಳಲ್ಲೂ ಕೂಡ ಇದೇ ಒಂದು ರೆಸಿಪಿಯನ್ನು ನೀವು ಟ್ರೈ ಮಾಡ್ಬೋದು. ಇವಾಗ ತುರಿದಿಟ್ಕೊಳ್ಳೋವಂಥ ತೆಂಗಿನಕಾಯಿ ಜೊತೆಯಲ್ಲಿ ಇದನ್ನು ಸೇರಿಸ್ಬಿಟ್ಟು ರುಬ್ಕೊಂಡ್ರೆ ರುಚಿ ರುಚಿಯಾದಂತಹ ಚಟ್ನಿ ರೆಡಿಯಾಗಿಬಿಡತ್ತೆ. ಈ ಒಂದು ಚಟ್ನಿಯನ್ನು ನೀವು ದೋಸೆ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನಕ್ಕೆ ಕಲಸಿ ಕೂಡ ಊಟ ಮಾಡ್ಬೋದು. ನೀವು ಟ್ರೈ ಮಾಡಿ ನೋಡಿ ಹೇಗಾಯಿತು ಅನ್ನೋದನ್ನು ನಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.